ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ನಡೆದಂತ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆಯ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಲು ಹೊರಟ ಕಾಂಗ್ರೆಸ್ಸಿನ ಭೇಟಿ ಕೇವಲ ರಾಜಕೀಯಕ್ಕಾಗಿಯೇ ಹೊರತು ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಅಲ್ಲ ಅಂತ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಹೇಳಿದ್ರು. ಇಂದು ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವೆ ಕಾಂಗ್ರೆಸ್ನ ತಂತ್ರಗಳನ್ನ ಜನರು ತಿಳಿದಿದ್ದಾರೆ. ಅದಕ್ಕಾಗಿಯೇ ಅವರು 2019 ಚುನಾವಣೆಯಲ್ಲಿ ಬಿಜೆಪಿಗೆ ಐತಿಹಾಸಿಕ ಗೆಲುವು ನೀಡಿದ್ದು. ಕಾಂಗ್ರೆಸ್ ಹತ್ರಾಸ್ಗೆ ಭೇಟಿ ನೀಡಿದ್ದು ಅವರ ರಾಜಕೀಯಕ್ಕಾಗಿಯೇ ಹೊರತು ಸಂತ್ರಸ್ತರಿಗೆ ನ್ಯಾಯ ಒದಗಿಸುವ ಉದ್ದೇಶ ಅವರದಲ್ಲ. ಇದನ್ನ ಜನರು ಅರ್ಥ ಮಾಡಿಕೊಂಡಿದ್ದಾರೆ ಅಂತ ರಾಹುಲ್ ಗಾಂಧಿಯ ವಿರುದ್ಧ ಸ್ಮೃತಿ ಇರಾನಿ ವಾಗ್ದಾಳಿ ನಡೆಸಿದ್ರು. ಇನ್ನು ಸ್ಮೃತಿ ಇರಾನಿ ಹೇಳಿಕೆಗೆ ಆಕ್ರೋಶ ವ್ಯಕ್ತವಾಗಿದ್ದು ಕಾಂಗ್ರೆಸ್ ನಾಯಕಿ ನಟಿ ನಗ್ಮಾ, ಸ್ಮೃತಿ ಇರಾನಿ ಈ ಒಂದು ಹೇಳಿಕೆಗೆ ತೀವ್ರವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಕಾಂಗ್ರೆಸ್ ನಾಯಕಿ ಹಾಗೇನೆ ನಟಿ ನಗ್ಮಾ, ಸ್ಮೃತಿ ಇರಾನಿ ಇದುವರೆಗಿನ ಅತಿ ದೊಡ್ಡ ನಟಿ, ದೇಶಾದ್ಯಂತ ಮಹಿಳೆಯರ ಮೇಲೆ ನಡೀತಾ ಇರುವಂತಹ ಅಪರಾಧಗಳ ಜವಾಬ್ದಾರಿಯಿಂದ ಸುಲಭವಾಗಿ ತನ್ನನ್ನು ತಾನು ಮುಕ್ತಗೊಳಿಸಿ ತನ್ನ ನಟನೆಯನ್ನ ನಿಲ್ಲಿಸಿದ್ರು. ಈ ಹಿಂದೆ ಕೂಡ ಸೋನಿಯಾ ಗಾಂಧಿ ಅವರನ್ನ ಸ್ಮೃತಿ ಇರಾನಿ ಅನವಶ್ಯಕವಾಗಿ ಪ್ರಶ್ನೆ ಮಾಡ್ತಾ ಇದ್ರು. ಸೋಗಲಾಡಿ ಸ್ಮೃತಿ ಇರಾನಿ ರಾಜೀನಾಮೆ ನೀಡಬೇಕು ಅಂತ ನಗ್ಮಾ ಕಿಡಿಕಾರಿದ್ರು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹಾಗೂ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ಹತ್ರಾಸ್ ಸಂತ್ರಸ್ತರ ಭೇಟಿಗೆ ಕಾಲ್ದಡಿಗೆಯಲ್ಲಿ ಹೊರಟಾಗ ಪೊಲೀಸರು ಅವರನ್ನ ತಡೆದು ತಳ್ಳಾಡಿದ್ರು. ನಂತರ ಅವರನ್ನ ಬಂಧಿಸಲಾಯಿತು. ಅಸೆಂಬ್ಲಿ ನಹೀಂ ಕರ್ನಾ ಚಾಹತಾ ಹೂಂ, ಮೈ ಅಕೇಲಾ ಪೈದಲ್ ಯಹಾಂ ಸೇ ಹತ್ರಾಸ್ ಜಾನಾ ಚಾಹತಾ ಹೂಂ, ಕಿಸ್ ಬೇಸಿಸ್ ಪೆ ಆಪ್ ಮುಜೆ ಗಿರಫ್ತಾರ್ ಕರ್ ರಹೇ ಹೈ ಯೇ ಮುಜೆ ಬತಾ ದೀಜಿಯೇ. ಕಿಸ್ ಧಾರಾ ಮೇ, ಕಿಸ್ ಧಾರಾ ಮೇ ಆಪ್ ಮುಜೆ ಅರೆಸ್ಟ್ ಕರ್ ರಹೇ ಹೈ, ಮೈ ಅಕೇಲಾ ಜಾನಾ ಚಾಹತಾ ಹೂಂ. ಲಾಠಿ ಚಾರ್ಜ್ ಭೀ ಆಪ್ 188 ಮೇ ಹಮ್ ಆಪ್ಕೋ ಅಭಿ ಗಿರಫ್ತಾರ್, ಯೇ ಮುಜೆ ಬತಾಯೇ ಕ್ಯಾ ಹೈ ಸರ್, ಮೈ ಬತಾ ರಹಾ ಹೂಂ ಸರ್. 188 ಸಮಝಾಯೇ ಕ್ಯಾ ಹೈ, ಎನಿ ಲಾ ವಿಚ್ ಹಸ್, ಕೌನ್ ಸಾ ಲಾ, ಕೌನ್ ಸಾ ಲಾ ಹೈ, ಕೌನ್ ಸಾ ಲಾ ಹೈ. जिलाधिकारी हाथरस का हम लोग के पास पत्र है, कौन सा लो वायलेट करो अपने ये तो बता दो. लाइन ऑर्डर की भाई, अरे भाई मुझे एक सेकंड, एक सेकंड भैया, भैया कैमरा लगा, भैया शांत हो जाओ प्लीज, डिस्टर्ब मत कीजिए प्लीज, प्लीज शांत रहिए, थैंक यू. देखिए ಒಬ್ಬ ರಾಷ್ಟ್ರೀಯ ನಾಯಕರನ್ನ ಉತ್ತರ ಪ್ರದೇಶದ ಪೊಲೀಸರು ನಡೆಸಿಕೊಂಡಂತಹ ರೀತಿ ದೇಶದಾದ್ಯಂತ ರಾಜಕೀಯ ಭೇದವನ್ನ ಮರೆತು ಹಲವಾರು ಪಕ್ಷಗಳು ಖಂಡಿಸ್ತಾ ಇದೆ.